de Muti Malbertini. ನಾವು ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೊಸದಾಗಿ ಓಪನ್ ಆಗಿದೆ ಕಸ್ತೂರಿ ಏನಂತಾರೆ ಹೊರಮಾವು ಮೇನ್ ರೋಡಲ್ಲಿ ಇಲ್ಲಿಗೆ ಬಂದಿದ್ದೀವಿ ಸೂರಿ ಟೋಕನ್ ತಗೋತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಇಲ್ಲಿ ಈಸಿ ಬಜಾರ್ ಅಂತ ಇದೆ ಅದ್ರ ಎದುರುಗಡೆ ಗ್ರೀನ್ ಟ್ರೆನ್ಸ್ ಇದೆ ಅಲ್ಲಿ ಬರುತ್ತೆ ಇದು ಇಲ್ಲಿ ಪುಳಿಯೋಗರೆ ಪಡ್ಡು ಬೆಣ್ಣೆ ದೋಸೆ ಯಾರಿಗಾದ್ರು ನಿಮ್ಮ ನೇಟಿವ್ ಥರ ತಿನ್ಬೇಕಂದ್ರೆ ಇಲ್ಲಿ ಬನ್ನಿ ತುಂಬ ಸಕ್ಕತ್ತಾಗಿರುತ್ತೆ ಆ್ಯಂಡ್ ಕಾಫಿ ಇಂದು ಎಕ್ಸಲೆಂಟ್ ಆಗಿರುತ್ತೆ ಇಲ್ಲಿ ಸೂರಿ ಪುಳಿಯೋಗರೆ ತಗೊಂಡಿದ್ದಾರೆ ಪುಳಿಯೋಗರೆ ನಿಜವಾಗ್ಲೂ ತುಂಬ ಖರಾಬಾಗಿದೆ ಇಷ್ಟ ಆಗಲಿಲ್ಲ ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬದನೆಕಾಯಿ ವಿಚಿತ್ರವಾಗಿದೆ ಓಕೆ ಓಕೆ ಬಟ್ ಇಷ್ಟ ಆಗಲಿಲ್ಲ ದಾವಣಗೆರೆ ಕಡೆ ಈ ತರ ಪಲ್ಯ ಮಾಡ್ತಾರೆ ನಮ್ ತರ ಆಲೂಗಡ್ಡೆ ಅರಿಶಿನ ಎಲ್ಲ ಹಾಕಿ ಮಾಡಲ್ಲ ಸೊ ಇದು ತುಂಬಾ ಸಾಫ್ಟ್ ಸಾಫ್ಟ್ ಆಗಿ ಸಕದ ಇರುತ್ತೆ ನಾ ತಿನ್ನೋದಲ್ಲ ಸರಿ ತಿನ್ನಲ್ವಾ ಆ್ಯಂಡ್ ಚೆರಿಗೆ ತಟ್ಟೆಯಲ್ಲಿ ಇಷ್ಟೆಲ್ಲ ಚಟ್ನಿ ಪುಡಿ ಹಾಕಿ ಕೊಟ್ಬಿಟ್ಟಿದ್ದಾರೆ ತಿಂತಾ ಇಲ್ಲ ಪಾರ್ಟಿ ಆ್ಯಂಡ್ ನಾನು ತಿನ್ನೋಣ ಅಂತ ತಿಂದು ನೋಡಿದೆ ಇಷ್ಟ ಆಗ್ತಾ ಇಲ್ಲ ಇದು ಸೊ ಇಡ್ಲಿ ಓಕೆ ಓಕೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ ದೋಸೆ ಮಾತ್ರ ಎಕ್ಸಲೆಂಟ್ ಆಗಿದೆ ಆ್ಯಂಡ್ ಪುಳಿಯೋಗರೆ ವಾಸ್ ಆಲ್ಸೋ ನಾನು ದೋಸೆ ಸೂಪರ್ ಹಲೋ ವೆಲ್ಕಮ್ ಟು ಚೆರಿ ಬ್ಲಾಸಮ್ ಹಾಯ್ ಹೇಳ್ತೀವಿ ನೋಡಿ ಸರಿ ಸೊ ಇವತ್ತು ನಾವು ಇಲ್ಲಿ ಜಯನಗರ್ ಬಂದಿದ್ದೀವಿ ಬೆಳಗ್ಗೆನೆ ಎಲ್ಲಿ ಹೋಗಿದ್ವಪ್ಪ ಕೋರ್ಮಂಗ್ಲ ಹೋಗಿ ಅಲ್ಲಿಂದ ಜಯನಗರ್ ಬಂದ್ವಿ ಅಣ್ಣ ಮನೆ ಕಟ್ತಾ ಇದ್ದಾರೆ ಅಮ್ಮ ಅಲ್ಲ ಸೊ ಅದಕ್ಕೆ ಕೆಲವೊಂದು ಪರ್ಟಿಕ್ಯುಲರ್ ಟೈಲ್ಸ್ ಹುಡುಕ್ತಾ ಇತ್ತು ಅದು ಮೈಸೂರಲ್ಲಿ ಸಿಕ್ಕಲ್ಲ ಅಂತೇಳಿ ಇಲ್ಲಿ ಯಾವುದೋ ಟೈಲ್ಸ್ ಅಂಗಡಿಗೆ ಬಂದಿದ್ವಿ ಸೊ ಅದೇನೋ ಡಿಸ್ಕಷನ್ ನಡೀತಾ ಇತ್ತು ಆ್ಯಂಡ್ ಮೀನ್ ವೈಲ್ ನಾವು ತಿನ್ನಲಿಕ್ಕೆ ಇಲ್ಲಿ ಶೆಣೈ ಸ್ಟೋರ್ಸ್ ಹತ್ರ ನಿಲ್ಲಿಸಿದ್ದೀವಿ ಶೆಣೈ ಸ್ಟೋರ್ಸಲ್ಲಿ ಚಟ್ನಿ ಪುಡಿ ತಗೊಂಡೆ ಇದು ಏನು ಹೇಳ್ತಾರೆ ಕಡಲೆಪಪ್ಪಿನ ಚಟ್ನಿ ಪುಡಿ ಹಾಗೂ ಜೊತೆಗೆ ವಾಂಗಿಬಾತ್ ಪುಡಿ ಈ ವಾಂಗಿಬಾತ್ ಪುಡಿ ನಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ ಸಕ್ಕತ್ ಇಷ್ಟ ಸೂರಿಗೂ ವಾಂಗಿಬಾತ್ ಸೊ ಅದಕ್ಕೋಸ್ಕರ ಇಲ್ಲಿ ವಾಂಗಿಬಾತ್ ಪುಡಿ ತಗೊಳ್ತೇವೆ ಅಲ್ಲಿದೆ ನೋಡಿ ಶೆಣೈ ಸ್ಟೋರ್ಸ್ ಆ್ಯಂಡ್ ಗಣೇಶ ದರ್ಶಿನಿ ಅಂತ ಏನೋ ಇದೆ ಇಲ್ಲಿ ದೋಸೆ ತುಂಬ ಚೆನ್ನಾಗಿರುತ್ತೆ ಸೊ ಹಾಗಾಗಿ ದೋಸೆ ತಿಂದ್ವಿ ಸೊ ಇದಿಷ್ಟು ಸ್ಯಾಟರ್ಡೆ ಬೆಳಗ್ಗೆ ಎದ್ದ ತಕ್ಷಣನೇ ಬೆಳಗ್ಗಿಂದ ಹೊರಗೇನೆ ತಿಂತಾ ಇದ್ದೀವಿ ಆಗಲೇ ಕ್ಲಿಪ್ಪಿಂಗ್ ಅಟ್ಯಾಚ್ ಮಾಡಿದ್ದೆ ಅಲ್ಲ ಸೊ ಅದನ್ನ ಮನೆ ಹತ್ರ ತಿನ್ಕೊಂಡು ಬೇಗ ಬೇಗ ಬಂದು ರೆಡಿಯಾಗಿ ಸೊ ಆರ್ಕಿಟೆಕ್ಟ್ ಕಾಲ್ ಮಾಡಿದ್ರು ಇಲ್ಲಿ ಬೇಗ ಬೇಗ ಬಂದು ಫುಲ್ ಹರಿ ಬರಿ ಎಲ್ಲ ಆಗ್ತಾ ಇದೆ ಆ್ಯಂಡ್ ಇವಾಗ ನಾನು ಗೌನ್ ನೋಡಕ್ಕೆ ಹೋಗ್ಬೇಕು ಜಯನಗರಲ್ಲಿ ಒಂದೆರಡು ಶಾಪ್ ಇದೆ ನೋಡೋಣ ಅಲ್ವಾ ವಿಡಿಯೋ ತೋರಿಸ್ಲಿಕ್ಕೆ ಬಿಟ್ಟರೆ ನಾನು ರೆಕಾರ್ಡ್ ಮಾಡ್ಕೋತೀನಿ ಅಲ್ಲೆಲ್ಲ ನೋಡಿ ಬರಬೇಕು ಆ್ಯಂಡ್ ಆ್ಯಕ್ಚುಲಿ ಇದರಲ್ಲಿ ಹುಳ ಇದೆ ಅದನ್ನು ವಾಪಸ್ ಕೊಟ್ಟು ಬರಕ್ಕೆ ಹೋಗ್ತಾ ಇದ್ದೀನಿ ಸೊ ಹೊಸದು ಬೇರೆ ತೆಕ್ಕೊಟ್ರು ದಿಸ್ ಇಸ್ ಶೆಣೈ ಸ್ಟೋರ್ಸ್ ಇಲ್ಲಿ ನಿಮ್ಗೆ ಎಲ್ಲ ಥರದ್ದು ಕಡಲೆ ಪುಡಿ ಎಲ್ಲ ಸಿಗುತ್ತೆ ಸೊ ಯು ಕ್ಯಾನ್ ಡೆಫಿನೆಟ್ಲಿ ಟ್ರೈ ಶೆಣೈ ಸ್ಟೋರ್ಸ್ ಆ್ಯಂಡ್ ಆಗಲೇ ಹೇಳ್ದೆ ಅಲ್ಲ ಅದರಲ್ಲಿ ಹುಳ ಇತ್ತು ಸೊ ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ತಂದಿದ್ದಕ್ಕೆ ಬೇರೆದು ಕೂಡ ಕೊಟ್ಟಿದ್ದಾರೆ ಆ್ಯಂಡ್ ಲೆಟ್ಸ್ ಗೆಟ್ ಇನ್ ಟು ಕಾರ್ ಸರಿ ಮ್ಯಾಮ್ ಹಲೋ ನಮಸ್ಕಾರ ಎಲ್ಲರಿಗೂ ಆ್ಯಕ್ಚುಲಿ ಮಳೆ ಬಂತಲ್ಲ ಒಂದು ರೌಂಡ್ ಸೊ ಒಂದು ರೌಂಡ್ ಹೊರಗೆ ಹೋಗಿ ಬರೋಣ ಅಂತ ಬಂದ್ವಿ ಚೆರಿ ಅನ್ಎಕ್ಸ್ಪೆಕ್ಟೆಡ್ಲಿ ಮಲ್ಕೊಂಡು ಬಿಟ್ಟಿದ್ದಾಳೆ ಅವಳು ಇವತ್ತು ಮಧ್ಯಾಹ್ನ ಮಲಗಿಲ್ಲ ಸೊ ಅದಕ್ಕೋಸ್ಕರ ಮೇಡಮ್ ಅವರು ಕಾರ್ ಹತ್ತಿ ತುಕ್ತಿದ್ದಂಗೆ ಮಲ್ಕೊಂಡು ಬಿಟ್ಟಿದ್ದಾಳೆ ಆ್ಯಂಡ್ ಸೂರಿ ಇಲ್ಲಿ ಕೊರಿಯರ್ ಮಾಡೋಕ್ಕೆ ಹೋಗಿದ್ದಾರೆ ಐಬ್ರೋ ಅಪ್ಪರ್ ಲಿಪ್ ಎಲ್ಲ ಏನೂ ಮಾಡಿಸೇ ಇರಲಿಲ್ಲ ಲೇಸರಲ್ಲಿ ಹಾಗೆ ಶೇಪ್ ಕೊಟ್ಕೊಂಡೆ ಓಕೆ ಓಕೆ ಥರ ಬಂದಿದೆ ಸೊ ಆ್ಯಂಡ್ ಚಿಕ್ಕಮಗಳೂರು ಟ್ರಿಪ್ ಹೋಗಿ ಬಂದಿರೋದೆಲ್ಲ ಕೆಲವು ವಿಡಿಯೋಸ್ ನೋಡ್ತಾ ಇರ್ತೀರಾ
ನಾವು ರೋಡ್ ಟ್ರಿಪ್ ಯೂಶಲಿ ವರ್ಷದಲ್ಲಿ ಒಂದ್ಸತಿ ಹೋಗ್ತಾ ಇರ್ತೀವಿ. ಯೂಶಲಿ ಏನ್ ಮಾಡ್ತೀವಿ, ನಮ್ಮ ಆನಿವರ್ಸರಿ ಟೈಮ್ ಹೋಗ್ತೀವಿ. ಸೊ ಈ ಸತಿ ಆನಿವರ್ಸರಿ ಟೈಮಲ್ಲಿ ಅಣ್ಣನ ಮದುವೆ ಇದೆ ಆ್ಯಂಡ್ ಅಣ್ಣನ ಮನೆ ಅಮ್ಮನ ಮನೆ ಗೃಹ ಪ್ರವೇಶ ಇದೆ. ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಹಾಗೂ ಮತ್ತೇನಾದ್ರು ಲಾಕ್ಡೌನ್ ಆಗಿಬಿಟ್ರೆ ಮತ್ತು ಚೆರಿನೂ ಪಾಪ ಮನೆಯಲ್ಲೇ ಕೂತಿ ಕೂತಿ ಬೇಜಾರು, ಹೊರಗಡೆನೂ ಬಿಡಂಗಿಲ್ಲ. ಸೊ ಅದಕ್ಕೋಸ್ಕರ ಅದು ಸೇಫ್ ಜಾಗಗಳು ನೋಡಿ ಹೋಗಿ ಬರೋಣ ಅಂಥೇಳಿ ವೀಕ್ ಡೇ ಹೋಗಿ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ವೆರಿ ರಿಫ್ರೆಶಿಂಗ್ ಆಫ್ಟರ್ ಎ ಲಾಂಗ್ ಟೈಮ್. ಸ್ವಲ್ಪ ಕೆಲಸ ಇತ್ತು, ಅದ್ರ ಜೊತೆನೂ ಇದು ಮಾಡಿದ್ದು ತುಂಬ ಚೆನ್ನಾಗಂತ ಅನ್ನಿಸ್ತು ಟ್ರಿಪ್ ಹೊಡೆದಿದ್ದು. ಆ್ಯಂಡ್ ಅಲ್ಲಿ ಇಲ್ಲಿ ಟ್ರೆಕ್ಕಿಂಗಾಗಿ ಯಾರೂ ಬರಲೇ ಇಲ್ಲ, ನಾನು ಒಬ್ಬಳನ್ನೇ ಕಳಿಸಿದ್ರು. ಆ್ಯಂಡ್ ಕೂರ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ನಾನೊಬ್ಬಳೇ, ಒಬ್ಬಳೆ. ಯಾಕೆಂದರೆ ಚೆರಿನೆಲ್ಲ ಅಲ್ಲಿ ಕರ್ಕೊಂಡು ಹೋಗೋಕೆ ನಂಗೆ ಇಷ್ಟ ಇಲ್ಲ ಕೂರ್ಗಲ್ಲಿ, ಯಾಕೆಂದರೆ ನಾನು ಎಲ್ಲೆಲ್ಲಿ ಸ್ಟೇ ಮಾಡ್ತೀನೋ ಗೊತ್ತಿಲ್ಲ. ಆ್ಯಂಡ್ ಸೂರಿ ಬರೋದಿಲ್ಲ ಅಂತ, ಅವ್ರಿಗೆ ಇಷ್ಟ ಇಲ್ಲ ಅಂತ ಕೂರ್ಗೆ ಬರೋಕ್ಕೆ. ಸೊ ನನಗೆ ಕೋಟೆ ಬೆಟ್ಟ ಮತ್ತು ಮಂಡಲ್ಪಟ್ಟಿ ಹೋಗಬೇಕು ಅಂತ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸುಮಾರು ಸತಿ ಅಲ್ಲಿ ರೌಂಡ್ ಹೊಡೆದಿದ್ದೀವಿ, ಬಟ್ ಇವಾಗ ನೀಲಿ ಕುರಿಂಚಿ ಹೂವು ಅರಳಿದೆ ಅಲ್ವಾ, ಸೊ ಅದಕ್ಕೆ ಹೋಗಿ ಬರೋಣ ಅಂತ ಬಹಳ ಟ್ರೈ ಮಾಡ್ತಾ ಇದ್ದೀನಿ. ಆಫೀಸಲ್ಲಿ ರಜಾ ಕೇಳಬೇಕು ಒಂದಿನ, ನನಗೇನು ಅಂದರೆ ವೀಕ್ ಡೇ ಹೋಗಬೇಕು. ವೀಕೆಂಡ್ ಹೋದರೆ ಫುಲ್ ಜಾತ್ರೆ ಆಗಿಬಿಟ್ಟಿರುತ್ತೆ ಕೂರ್ಗಲ್ಲಿ, ಸೊ ವೀಕ್ ಡೇ ಹೋದರೆ ಸ್ವಲ್ಪ ಈಸಿ ಅಂತ ಹೇಳಿ ವೀಕ್ ಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಲೆಟ್ ಸಿ, ಅಪ್ಡೇಟ್ ಮಾಡ್ತೀನಿ ನಾನು ಏನಾದರೂ ಹೋದರೆ. ಸೂರಿ ಬಂದರು ಆಯ್ತಾ? ಇಲ್ಲ, 3 ಡೇಸ್ ಆಗುತ್ತಲ್ಲ ಸರ್. ಹೊರಟಿದ್ದೀವಿ. ಸೂರಿಗೆ ಹೇಳಿದ್ದೀನಿ ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ಸಲ್ಲ. ಅಲ್ಲಾಗ್ಲಿಲ್ಲ, ಇದೆಲ್ಲಿ ಬ್ಲೂ ಡಾಟ್ ಬಂದಿದ್ದೀವಿ. ಒಂದು ಕೊರಿಯರ್ ಮಾಡಕ್ ಎಷ್ಟೆಲ್ಲ ಪರದಾಟ, ತಗೊಂಡ್ ಹೋಗಲ್ಲ ಇದು. ಬೆಂಗಳೂರು ವೆದರ್ ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ, ಆದ್ರೆ ಭದ್ರಾವತಿ ವೆದರ್ಗಿನ್ನ ಬೆಂಗಳೂರು ವೆದರ್ ಏನಿಲ್ಲ ಅನ್ಸುತ್ತೆ. ಸೊ ನಮ್ ನೇಟಿವ್ ನಮಗ್ ದೊಡ್ಡದಲ್ವಾ, ಹಂಗೇನೆ. ಭದ್ರಾವತಿಲಿ ತುಂಬಾ ಬಿಸಿಲು ಬರೋದಿಲ್ಲ, ಏನೋ ಒಂಥರ ಮಜ. ಏನಂತಾರಪ್ಪ, ನೇಟಿವ್ ಅಂದ ತಕ್ಷಣ ನಮ್ಮೂರು, ನಮ್ಮ ಜನ, ನಾವು ಓಡಾಡಿದ ಜಾಗ. ನೇಟಿವ್ ಅಂದ ತಕ್ಷಣ ನಮ್ಮ ಜನ, ನಮ್ಮೂರು, ನಾವು ಓಡಾಡಿದ ಜಾಗ, ಏನೋ ಗಾಳಿ. ನನಗೆ ಭದ್ರಾವತಿ ಹೋಗಿ ಮಲ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಸೊ ಮಿಸ್ಸಿಂಗ್ ಭದ್ರಾವತಿ, ಇನ್ನೊಂದ್ಸತಿ ಹೋಗಬೇಕು ಸದ್ಯದ್ರಲ್ಲೇ. ಸ್ವಲ್ಪ ಕೆಲಸ ಇದೆ ಭದ್ರಾವತಿಲಿ, ಹೋದಾಗ ನೋಡೋಣ. ಸ್ವಲ್ಪ ಬ್ಲಾಗ್ ಅಟ್ಯಾಚ್ ಮಾಡಿರ್ತೀನಿ ಅದ್ರದ್ದು. ಪ್ರತಿಯೊಂದು ಏರಿಯಾದಲ್ಲಿ ಪ್ರತಿಯೊಂದು ಮನೆ ಅಥವಾ ಏನಾದರೂ ಒಂದು ಅಂಗಡಿ ನೋಡ್ತಾ ಇದ್ರೆ ನಮ್ಮೆಲ್ಲ ಚೈಲ್ಡ್ಹುಡ್ ಮೆಮರೀಸ್ ನೆನಪಾಗುತ್ತೆ. ಸೊ ಸಕ್ಕದಾಗಿರುತ್ತೆ, ಡೆಫಿನೆಟ್ಲಿ ಮಿಸ್ ಭದ್ರಾವತಿ. ನನಗೆ ಅಲ್ಲಿ ಏನಾದರೂ ಮಾಡಬೇಕಂತ ಆಸೆ, ಬಟ್ ಅಲ್ಲಿ MPM ಇಲ್ಲ, VSL ಇಲ್ಲ. ಈಗ ಗೊತ್ತಿದ್ರೆ ನಿಮಗೆ ಭದ್ರಾವತಿ ಬಗ್ಗೆ ಗೊತ್ತಿರುತ್ತೆ, ಅಷ್ಟೊಂದು ಆ ಥರ ಫೀಲ್ ಬರೋದಿಲ್ಲ. ಇವಾಗ MPM ಅಂತೂ ಲೈಕ್ ಕಂಪ್ಲೀಟ್ಲಿ ಮುಚ್ಚೋಗ್ಬಿಟ್ಟಿದೆ. ಆ್ಯಂಡ್ ಅಲ್ಲಿ ಮನೆಗಳ ಹತ್ರ ಎಲ್ಲ ಒಳ್ಳೆ ಪಾಳ್ ಬಿದ್ದೋಗಿರೋ ಥರ ಅನ್ನಿಸ್ತಿದೆ, ನೋಡಿದ್ರೆ ಬೇಜಾರಾಗುತ್ತೆ. ನಾನು 12th ಟ್ಯೂಷನ್ಸ್ ಎಲ್ಲ ಹೋಗ್ತಾ ಇದ್ದೆ MPM ಹತ್ರ. ಎಷ್ಟು ಮಜವಾಗಿ, ಎಷ್ಟು ಲೈವ್ಲಿ ಆಗಿದ್ದಿದ್ದು ಏರಿಯಾ, ಫುಲ್ ಬರ್ಡ್ ಆದಂಗೆ ಆಗಿಬಿಟ್ಟಿದೆ. ಐ ಮೆಸ್ ಭದ್ರಾವತಿ. ಹೋಗಬೇಕು ಬೇಗ, ಅಲ್ಲೇ ಇರಬೇಕು ಒಂದು 10 ದಿನ ಅಂತ ಅನಿಸುತ್ತೆ. ಅದಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ವಿ ಹ್ಯಾವ್ ಟು ಟೇಕ್ ಆಸ್ ಇಟ್ ಕಮ್ಸ್. ಆ್ಯಂಡ್ ಅಲ್ಲಿಂದ ನೋಡಿ, ಚೆರಿ ದೊಡ್ಡ ಝೂನೇ ರೆಡಿ ಮಾಡಿದ್ದಾಳೆ. ಇಲ್ಲೊಂದು 4 ಆಟ ಸಾಮಾನು ಇಟ್ಕೊಂಡಿದ್ದಾಳೆ, ಅಲ್ಲಿ ಒಂದು 4-5 ಪ್ರಾಣಿಗಳದು ಟಾಯ್ಸ್ ಇಟ್ಕೊಂಡಿದ್ದಾಳೆ. ಆ್ಯಂಡ್ ಮನೆ ಹತ್ರ ಎಲ್ಲ ಹೂವು ಎಷ್ಟು ಕಾಸ್ಟ್ಲಿ ಅಲ್ಲ. ಸೊ ಇಲ್ಲೇ ಹೊರಗೆ ತೊಗೊಂಡೆ 1/2 kg. 1/2 kg ಬರೀ 40 ರೂಪಾಯಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಹೂವು, ಇದು ಇಷ್ಟಿಷ್ಟು ದೊಡ್ಡ ದೊಡ್ಡ ಹೂವುಗಳು, ತುಂಬ ಚೆನ್ನಾಗಿದೆ. ಮನೆ ಹತ್ರ ಅಂದರೆ ಬಾಯಿಗೆ ಬಂದಿದ್ದ ರೇಟೇ ಹೇಳ್ತಾರೆ, 25 ರೂಪಾಯಿ ಒಂದು ಮಳ ಹಂಗೆಲ್ಲ. ಸೊ ದಿಸ್ ಇಸ್ ವರ್ತ್ ಅನ್ನಿಸ್ತು, ಅದಕ್ಕೆ ಹೊರಗಡೆ ಬಂದಾಗ ತೊಗೊಂಡೆ. ಆ್ಯಂಡ್ ಇನ್ನೇನು ಸಮಾಚಾರ, ನೀವೆಲ್ಲ ಹೇಗಿದ್ದೀರಾ, ನಿಮ್ಮ ಲೈಫಲ್ಲೆಲ್ಲ ಹೇಗೆ ನಡೀತಾ ಇದೆ ಅನ್ನೋದನ್ನು ನೀವು ಕಮೆಂಟ್ಸ್ ಮುಖಾಂತರ ಬರುತ್ತೆ ತಿಳಿಸಿ. ಎಷ್ಟೊತ್ತಿ ಹೇಳಿದ್ರು ಅದೇನೋ ಗೊತ್ತಿಲ್ಲಪ್ಪ, ಕಮೆಂಟ್ಸೇ ಮಾಡೋದಿಲ್ಲ ಅಂತಿಲ್ಲ, ಹೇಳಿ ನಂಗೆ ಗೊತ್ತಿಲ್ಲ. ಬಟ್ ಅವಾಗ ನಾನು ವೀಡಿಯೋ ಮಾಡಲ್ಲ ಅಂತ ಹೇಳಿದ್ದಲ್ಲ, ಅದಕ್ಕೆ ನನಗೆ ಯೂಶ್ವಲಿ ಏನು ಅಂತ ಅಂದರೆ, ನಿಜ ಹೇಳಬೇಕು ಅಂತ ಅಂದರೆ,
ನನಗೆ ಯೂಟ್ಯೂಬ್ ಇಂದಾನೇ ದುಡ್ದು ನಾನು ನಂಗೆ ಬರಬೇಕು ಅಂತ ಇಲ್ಲ, ನನಗೆ ಬೇರೆ ಕೆಲಸ ಇದೆ. ಐ ಆಮ್ ಎ ಸಾಫ್ಟ್ವೇರ್ ಇಂಜಿನಿಯರ್, ಭಾಳಷ್ಟು ಜನ ಗೊತ್ತು. ಸೊ ಇದು ನನಗೊಂದು ಪ್ಯಾಷನ್ ಥರ ಮಾಡ್ತಾ ಇದ್ದೀನಿ, ಯಾಕೆಂದರೆ ನಂಗೆ ಮಾತಾಡೋಕ್ಕೆ ತುಂಬ ಇಷ್ಟ, ಅದು ಕನ್ನಡದಲ್ಲಿ. ಸೊ ಸ್ವಲ್ಪ ಸ್ವಲ್ಪ ಇಂಗ್ಲೀಷ್ ಮಿಕ್ಸ್ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ಎಲ್ಲ ಅಲ್ಲಿ ಮಾತಾಡಿ ಇಲ್ಲಿ ಮಾತಾಡಿ ಎಲ್ಲ ಬರ್ತಾ ಇದೆ. ಸೊ ಆ ಥರ ಇದ್ದಾಗ ನನಗೆ ಮಾತಾಡೋಕ್ಕೆ ತುಂಬ ಇಷ್ಟ, ಇನ್ಫಾರ್ಮೇಷನ್ ಶೇರ್ ಮಾಡೋಕ್ಕೆ ಇಷ್ಟ, ಅದಕ್ಕೋಸ್ಕರ ಯೂಟ್ಯೂಬಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಬೈ ದ ವೇ, ನಾನು ಹೇಳದೆ ಮರ್ತೋದೆ, ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂತು. ಅದನ್ನು ನೋಡಿ ನಾನು ಈವನ್ ನನ್ನ ಫಸ್ಟ್ ಟೈಮ್ ನಿಜವಾಗ್ಲೂ ನಾನು ಕೆಲ್ಸಕ್ಕೆ ಹೋಗಿದ್ದೆ ಅಲ್ಲ, ಆವಾಗ ಬಂದಷ್ಟು ದುಡ್ಡು ಅಲ್ಲ ಇದು, ಬಟ್ ಅದಕ್ಕಿಂತ ಹೆಚ್ಚು ತುಂಬ ಖುಷಿಯಾಯಿತು. ಏನೋ ಒಂಥರ ನಾನೇ ಸ್ಟಾರ್ಟ್ ಮಾಡಿದ್ದು, ನಾನೇ ಮಾಡಿದ್ದಲ್ಲ ಅಂತ ಏನೋ ಒಂಥರ ಖುಷಿ ಇದೆ. ಸೊ ಥ್ಯಾಂಕ್ ಯು ಫಾರ್ ಎವ್ರಿ ಒನ್, ನಿಮ್ಮಿಂದನೇ ಇದು ಸಾಧ್ಯ ಆಗಿದ್ದು. 1K ಸಬ್ಸ್ಕ್ರೈಬರ್ಸ್ ಆಗೋದು, ಇಷ್ಟು ವಾಚ್ ಟೈಮ್ ಆಗೋದು, ಅದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿದ್ದು. ಸೊ ಅದಕ್ಕೋಸ್ಕರ ಆ ಬುಲೆಟ್ ಅಂತೂ ಬಡ ಬಡ ಸದ್ ಮಾಡ್ಕೊಂಡು ನೋಡ್ತಾರೆ ಮನೆಯ. ಓಕೆ, ಸೊ ಅದಕ್ಕೋಸ್ಕರ 10,000 ಸಬ್ಸ್ಕ್ರೈಬರ್ಸ್ ಬೇಗ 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 ಆಗಲಿ. ನಾನು 7,000 ಏನೋ ಬಂದಿದೆ ನನಗೆ ಯೂಟ್ಯೂಬಿಂದ, ಅದನ್ನು ಗಿವ್ ಅವೇ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಾಟ್ ಇನ್ ದ ಫಾರ್ಮ್ ಆಫ್ ಕ್ಯಾಶ್, ಅಮೆಝಾನ್ ವೌಚರು ಆ ಥರ ಏನಾದರೂ ಒಂದು 2-3 ಜನಕ್ಕೆ ಗಿವ್ ಅವೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ 10K ಆಗಲಿ ಅಂತ ನೀವು ದೇವರಲ್ಲಿ ಪ್ರಾರ್ಥಿಸಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ಎಲ್ಲರೊಂದಿಗೆ ಶೇರ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಅದು ನಿಜವಾಗ್ಲೂ ಬಂದಿದ್ದಿನ ಎಷ್ಟು ಖುಷಿ ಆಯಿತು ಅಂತಂದರೆ, ವಾವ್, 7,000 ಬಂತು ಅನ್ನಂಗಿತ್ತು. ತುಂಬ ಚೆನ್ನಾಗಂತ ಅನ್ನಿಸ್ತು. ಆ್ಯಂಡ್ ಸೂರಿ ಬಂದರು, ಮೋಸ್ಟ್ಲಿ ಕೊರಿಯರ್ ಇಸ್ ಸಕ್ಸಸ್ಫುಲ್. ಆಯ್ತಾ ಆಯ್ತಾ, ಎಷ್ಟು ದಿನ ತಗೋಗುತ್ತಂತ? ಹಗ್ಗ ಒಂದೇ ದಿನಕ್ಕೆ ಹೋಗುತ್ತಾ? 300 ರೂಪಾಯಿ, 180 ರೂಪಾಯಿ, 3 ದಿನಕ್ಕೆ ಹೋಗುತ್ತೆ. ಓಕೆ, ನಾವು ಹೊರಟ್ವಿ. ಈಗ ನಂಗೆ ಪಾನಿಪುರಿ ಬೇಕು, ಪಾನಿಪುರಿ ಬೇಕು, ಪಾನಿಪುರಿ. ಹಿಂಗೆ ತಿರುಗಿಸ್ತೀನಿ ವಾಪಸ್ ಕಾರ್ನಿಂದ. ಫೈನಲಿ ಅಂತೂ ಇಂತೂ ಪಾನಿಪುರಿ ಕನ್ವಿನ್ಸ್ ಮಾಡಿದೆ. ಇಲ್ಲಿ ಮಸಾಲೆ ಪುರಿ ತಿಂತಾ ಇದ್ದೀನಿ, ಕರ್ನಾಟಕ ಬೇಲ್ ಹೌಸ್ ಅಂತ ಇದು, ಇದರಲ್ಲಿದೆ ರಾಮಮೂರ್ತಿನಗರಲ್ಲಿ. ನಿಜ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಇಷ್ಟ ಆಗಲಿಲ್ಲ ಯಾಕೋ, ಬಟ್ ತಿಂದಿದ್ದು ಸಮಾಧಾನ ಅಷ್ಟೇ. ಸೊ ರಾಧೆ ಅಲಂಕಾರ ಮಾಡೋಣ ಅಂತ ಚೆರಿಗಿದ್ದು ಕುಂಕುಮ ಎಲ್ಲ ತಂದರೆ ಕಲರ್ ಕಲರ್ ಎಲ್ಲ ಅವ್ರ ಅಪ್ಪಗೆ ಮೆತ್ತಿ ಎಲ್ಲ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾಳೆ. ಇದಿಷ್ಟು ನಮ್ಮ ಸ್ಯಾಟರ್ಡೇ ವ್ಲಾಗ್. ಇವತ್ತೇ ಫಸ್ಟು ಕರೆಕ್ಟಾಗಿ ಮಾರ್ನಿಂಗ್, ಈ ಆಫ್ಟರ್ನೂನ್ ಆ್ಯಂಡ್ ಈವ್ನಿಂಗ್ ಪ್ರಾಪರಾಗಿ ವ್ಲಾಗ್ ಮಾಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆ್ಯಂಡ್ ಚೆರಿ ತುಂಬಾಟ ನೋಡಿ. ಓಪನ್ ಇಟ್. ಓಕೆ, ವಾವ್, ಯು ಆರ್ ಆಸಮ್. ಎನಫ್ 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 ಎನಫ್.